ಖಾತೆ ಬದಲಾವಣೆ ಆಗದಿದ್ರೆ ರಾಜೀನಾಮೆ ಸಚಿವ ಸ್ಥಾನ ಮತ್ತು ಶಾಸಕ ಸ್ಥಾನಕ್ಕೂ ರಾಜೀನಾಮೆಯನ್ನು ಕೊಡ್ತಾರಂತೆ ರಾಜಕೀಯದಿಂದಲೇ ನಿವೃತ್ತಿ ಆಗ್ತೀನಿ ಅಂತ ಆನಂದ್ ಸಿಂಗ್ ಅವರು ಹೇಳಿದ್ದಾರೆ ಖಾತೆ ಬದಲಾವಣೆ ಆಗದಿದ್ರೆ ರಾಜೀನಾಮೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಸಚಿವ ಸ್ಥಾನ ಮತ್ತು ಶಾಸಕ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಡ್ತಾರಂತೆ ರಾಜಕೀಯದಿಂದಲೇ ನಿವೃತ್ತಿ ಆಗ್ತೀನಿ ಅಂತ ಆನಂದ್ ಸಿಂಗ್ ಅವರು ಹೇಳಿದ್ದಾರೆ ಶಾಸಕ ರಾಜುಗೌಡ ಬಳಿ ಆನಂದ್ ಸಿಂಗ್ ಅವರು ಈ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಖಾತೆ ಬದಲಾವಣೆ ಆಗದಿದ್ರೆ ಸಚಿವ ಸ್ಥಾನಕ್ಕೂ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ರಾಜಕೀಯದಿಂದಲೇ ನಿವೃತ್ತಿ ಆಗ್ತೀನಿ ಅನ್ನುವ ಮಾತನ್ನ ಆನಂದ್ ಸಿಂಗ್ ಅವರು ಹೇಳಿದ್ದಾರೆ ನಿವೃತ್ತಿ ಆಗಕಾಗಲ್ಲ ಹೇಳ್ತಾರೆ ಸಂದರ್ಭಗಳಲ್ಲಿ ಸೋ ಇದು ರಾಜುಗೌಡರು ಮತ್ತೆ ಆನಂದ್ ಸಿಂಗ್ ಅವರು ಯಡಿಯೂರಪ್ಪನವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಮುಂದೆದಂಥ ಸಂಧಾನ ಯಾವುದೇ ರೀತಿಯಾಗಿ ಆಗಲಿಲ್ಲ ಹಾಗಾಗಿ ರಾಜುಗೌಡ ಅವರ ಮುಂದೆ ಹೇಳಿಕೊಂಡಿದ್ದಾರಂತೆ ಸಚಿವ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತೀನಿ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದಾರಂತೆ ನನ್ನ ಸಹೋದರಿ ಸುಖೇಶ್ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸುಖೇಶ್ ಈಗ ಸಚಿವ ಸ್ಥಾನಕ್ಕೂ ಓಕೆ ಬಟ್ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡೋಕ್ಕೆ ಯಾವ ನೈತಿಕತೆಯನ್ನು ಉಳಿಸ್ಕೊಳ್ತಾರೆ ಅಂತ ಆ ಜನಕ್ಕೆ ಇನ್ಯಾವ ಮುಖವನ್ನು ತೋರಿಸ್ತಾರೆ ಇವರು ಅಂತ ಅರುಣ್ ಒಂದಂತೂ ಸ್ಪಷ್ಟ ಈಗ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನುವಂತ ತೀರ್ಮಾನಕ್ಕೆ ಏನು ಬಂದಿದ್ದಾರೆ ಆನಂದ್ ಸಿಂಗ್ ಅಕಸ್ಮಾತ್ ನನಗೆ ಖಾತೆ ಬದಲಾಗದಿದ್ದಾರೆ ಆದ್ರೆ ಅದರ ಜೊತೆಗೆ ಶಾಸಕ ಸ್ಥಾನಕ್ಕೂ ಕೊಡ್ತೀನಿ ಅನ್ನುವಂತ ಅಭಿಪ್ರಾಯವನ್ನ ಅಥವಾ ತಮ್ಮ ಮನಸ್ಸಿನಲ್ಲಿ ಇದ್ದದ್ದನ್ನ ಶಾಸಕ ರಾಜುಗೌಡ ಯಾಕಂದ್ರೆ ಯಡಿಯೂರಪ್ಪನವರ ಸೂಚನೆ ಹಿನ್ನೆಲೆಯಲ್ಲಿ ಆನಂದ್ ಸಿಂಗ್ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಂತ ರಾಜಗೌಡ ಶಾಸಕರು ಆದ್ರೆ ಆ ರಾಜಗೌಡ ಅವರ ಜೊತೆ ಬರುವಂತ ಸಂದರ್ಭದಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ನನಗೆ ಇದೆಲ್ಲ ಜಂಜಾಟಕ್ಕಿಂತ ರಾಜಕೀಯ ನಿವೃತ್ತಿ ಬೇಕಾದ್ರೂ ತೆಗೆದುಕೊಳ್ತೀನಿ ಖಾತೆ ಬದಲಾಗದಿದ್ದರೆ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತೀನಿ ಸಚಿವ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತೀನಿ ರಾಜಕೀಯ ನಿವೃತ್ತಿ ಬೇಕಾದ್ರೆ ತೆಗೆದುಕೊಳ್ತೀನಿ ಅನ್ನುವಂತಹ ನೋವಿನಲ್ಲಿ ಹೇಳ್ಕೊಂಡಿದ್ದಾರೆ ಅನ್ನುವಂಥದ್ದು ಆದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನುವಂಥದ್ದು ಆನಂತರದ ಲೆಕ್ಕಾಚಾರ ಆದ್ರೆ ತಮ್ಮ ಪಟ್ಟನ್ನ ಬಿಗಿ ಹಿಡಿದಿರುವಂತಹ ಆನಂದ್ ಸಿಂಗ್ ಬಿಡುವಂತೆ ಕಾಣಿಸ್ತಾ ಇಲ್ಲ ಅವರ ಮಾತಿನ ದಾಟಿಯನ್ನ ನೋಡಿದ್ರೆ ಖಾತೆಯ ಬದಲಾವಣೆ ಒಂದೇ ಇದಕ್ಕೆ ಪರಿಹಾರ ಅದು ಬಿಟ್ಟರೆ ತಮ್ಮ ರಾಜಕೀಯ ನಿವೃತ್ತಿ ಆದ್ರೂ ಪರವಾಗಿಲ್ಲ ಅನ್ನುವಂತ ದಾಟಿಯಲ್ಲಿ ಮಾತಾಡಿರುವಂತದ್ದು ಇದೆಲ್ಲ ನೋಡ್ತಾ ಇದ್ರೆ ಆನಂದ್ ಸಿಂಗ್ ಅಷ್ಟು ಸುಲಭಕ್ಕೆ ಪಟ್ಟನ್ನ ಬಿಡುವಂತೆ ಕಾಣಿಸ್ತಾ ಇಲ್ಲ ಅರುಣ್ ಓಕೆ ಸುಖೇಶ್ ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು